ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಬಜರಂಗ ದಳವನ್ನ ಬ್ಯಾನ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೈಗೆ ತಕ್ಕರನ ಕೊಡೋದಕ್ಕೆ ಹನುಮಾನ ಚಾಲಿಸನ್ನ ಪಠಿಸಿದಂತ ಸಚಿವೆ ಶಶಿಕಲಾ ಜೊಲ್ಲೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಬಜರಂಗ ದಳ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ತಕ್ಕರನ ಕೊಡುವಂತ ನಿಟ್ಟಿನಲ್ಲಿ ಹನುಮಾನ ಚಾಲಿಸನ್ನ ಶಶಿಕಲಾ ಜೊಲ್ಲೆ ಪಠಿಸಿದ್ದಾರೆ ಸಚಿವೆ ಶಶಿಕಲಾ ಜೊಲ್ಲೆ ನೇತೃತ್ವದಲ್ಲಿ ಹನುಮಾನ ಚಾಲಿಸ ಪಟ್ಟಣವನ್ನ ಆಯೋಜನೆ ಮಾಡಲಾಗಿತ್ತು ನೆಪಾಣಿ ಪಟ್ಟಣದ ಸಾಕ್ರವಾಡಿ ಹನುಮಾನ ಮಂದಿರದಲ್ಲಿ ಪಟ್ಟಣವನ್ನ ಮಾಡಲಾಗಿದೆ 300 ಕ್ಕೂ ಹೆಚ್ಚು ಬಜರಂಗದಳ ಕಾರ್ಯಕರ್ತರಿಂದ ಹನುಮಾನ ಚಾಲಿಸನ ಪಟ್ಟಣ ಮಾಡಲಾಗಿದ್ದು ಹನುಮಾನ ಚಾಲಿಸ ಪಟ್ಟಣದ ಮೂಲಕ ಕಾಂಗ್ರೆಸ್ ಗೆ ಬಿಜೆಪಿ ತಿರುಗೇಟು ನಾನಿದೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಬಜರಂಗದಳ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಗೆ ಟಕ್ಕರನ ಕೊಡುವಂತ ನಿಟ್ಟಿನಲ್ಲಿ ಶಶಿಕಲಾ ಜೊಲ್ಲೆ ಹನುಮಾನ್ ಮಂದಿರದಲ್ಲಿ 300 ಕ್ಕೂ ಹೆಚ್ಚು ಬಜರಂಗದಳ ಕಾರ್ಯಕರ್ತರೊಂದಿಗೆ ಹನುಮಾನ್ ಚಾಲಿಸನ್ನ ಪಠಣ ಮಾಡಿದ್ದಾರೆ ಎನ್ನು ಸಚಿವೆ ಶಶಿಕಲಾ ಜೊಲ್ಲೆ ನೇತೃತ್ವದಲ್ಲಿ ಹನುಮಾನ್ ಚಾಲಿಸ ಪಠಣ ಮಾಡಲಾಗಿದೆ ಹನುಮಾನ್ ಚಾಲಿಸ ಪಠಣದ ಮೂಲಕ ಕಾಂಗ್ರೆಸ್ ಗೆ ಬಿಜೆಪಿ ತಿರುಗೇಟು ನಾನಿದೆ इस देश की गुलामी इस भारत माँ की गुलामी की जंजीरों से मुक्त करने के लिए उसने 17 साल आजादी के समय इस देश का प्रथम प्रधानमंत्री किसको चुना था बोलिए जरा जोर से सरदार वल्लभ भाई पटेल वल्लभ भाई पटेल की जगह नेहरू जी प्रधानमंत्री बने जो इस विदेशों में पले बढ़े उनकी सिगरेट भी ब्रिटेन से आती थी उनके कपड़े पसंद नहीं आया ब्रिटेन से उनके कपड़े धुलने के लिए आते थे मैं आपको ये याद कराने के लिए आया हूँ उस माँ बेटे की पार्टी ने जो कहते हैं कि देश का आजादी हमको इनके लिए मिली चाइना के साथ लड़ाई हुई और चाइना के पास हमारी भूमि चली गई और आज भी है उसके बारे में हर घर की तपस्या करता है आपका अपना पालन पोषण करता है एक अवस्था उसकी आती है वो 80-90 साल का होता है काम धीरे धीरे करता है ಪ್ರತಿಕ್ಷಣ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ